ಲೇ ಲೇ ಸೀತಾ, ಏ ಸುಮ್ಮರಿಪ್ಪ. ಇವಳೇನು ಮಲ್ಗಿಸಂಗ್ ಕೊಡಲ್ಲಪ್ಪ ನಂಗ. ಅಯ್ಯೋ ಶಿವನೇ ಶಂಭುಲಿಂಗ, ಈ ಕಡೆ ಹೋಗಿ ಮಲ್ಕೋತೀನಿ. ನಿನ್ನವನ ಮಲ್ಗಸ ಕೊಡಂಗಿಲ್ಲ ನೇಕಿ. ಎಲ್ಲೋ ಏನು ತಗೊಂಡು ಹಾಕ್ಲ ನೇಕಿಗೆ. ಸತ್ತ ಬಿಟ್ಟನ, ಉಸಿರು ಮೇಲೆ ಹೋಗ್ಬಿಡ್ತಾನ. ಸೀತಾ ಸೀತಾ, ಏನ್ರಿಪ್ಪ? ಯಪ್ಪ ನನ್ನ ಹೊಟ್ಟೆಯ. ಅಯ್ಯೋ ಏನಪ್ಪ ಈ ಬ್ರಹ್ಮ ರಾಕ್ಷಸಿ. ಯಪ್ಪ ಹೊಟ್ಟಿ ಕುಳ ಕುಳ ಹಾಕತ್ತಲ್ಲೋ ಮರಯ್ಯ. ಯಾ ನಮ್ಮನೆ ಹೊಟ್ಟಿ ಮೇಲೆ ಕೈ ಹಾಕಿದ್ಲು. ಇಲ್ಲಿ ಮಕ್ಕೊಂಡ್ರೆ ಸರಿ ಅನ್ಸಲ್ಲ, ತೆಳಗು ಮಕ್ಕೊಂಡ್ಬಿಡ್ತೀನಿ. ಹ್ಞೂ ನೋಡು ಯಾವ ಆಕಾರದಾಗ ಮಕ್ಕೊಂಡ್ರ ಆಯ್ಕಿ. ಇಲ್ಲೇ ತೆಳಗೆ ಮಕ್ಕೋತೀನಿ. ಯಪ್ಪೋ ಕಿವಾಗ ಗಳ್ಳಿಯರ ತಂದು ಹಾಕೋಲ್ಲೇನ. ಇಲ್ಲಿ ತೆಳಗ ಮಕ್ಕೊಂಡ್ಬಿಡ್ತೈತೆ ತಡಿ. ಅಪ್ಪ ದೇವ್ರಿ, ಇಲ್ಲಿ ಕೆಳಗ ನೆಮ್ಮದಿಯಾಗಿ ಮಲ್ಕೊಂಡಂಗೆ ಮಾಡಪ್ಪ. ನನ್ನ ಹೆಂಡತಿ ಕಾಟ ಕೊಡಿಸ್ಲಾರ್ದಂಗೆ ಮಾಡಪ್ಪ ತಂದೆ ಶಿವನೇ ಶಂಭುಲಿಂಗ. ಜೇ ಎಜ್ಜಳೆ ಮೇಲೆ ಎದ್ದೇಳಿಸಿದ. ಹೋಯ್ತು ಲೇ ಎಜ್ಜಳ್ಳಿ. ಆನೆ ಮರಿಕತೆ ಬಿದ್ದು ಬಿಟ್ಟಿಯಲ್ಲ, ನನಗೆ ಕೈ ಹೇಳಕ್ ಬರೋಲ್ತು. ಎಜ್ಜಳ ಮೇಲೆ ಆನೆ ಮರಿಗತೆ ದೇಹ ಬೆಳೆಸ್ಕೊಂಡ್ರೆ ಹೆಂಗೆ ಹೇಳಕ್ ಬರುತ್ತೆ ನಿನ್ಗ? ನಿನ್ನ ಸೊಂಟ ಹೋಯ್ತಾ? ನನ್ನ ಮೇಲೆ ಬಿದ್ದಿಲ್ಲ, ಹತ್ತಿ ಚಿನ್ನದ ಗತೆ. ನನಗೆ ಹೆಂಗಾಗಿರ್ಬಾರ್ದು. ಎದ್ದೇಳೆ ಮೇಲೆ. ಏನ್ರಿ ನೀವೇನು ಮನುಷ್ಯರಾದ್ರು ಏನಾದ್ರು ನೋಡ್ರಿ, ಸೊಂಟ ಸೊಂಟೆಲ್ಲ ನೋಡಿದೆ. ಹೇಳಾಕತ್ತ ಸೊಂಟ ಬೀಳ್ತಾನೆ ನನಗೆ. ನನ್ನ ಮೇಲೆ ಹತ್ತಿ ಚಿರಗತೆ ಬಿದ್ದು ಯಪ್ಪ ನಂದು ಸೊಂಟ ಕಾಲು ಎಲ್ಲ ನೋವಾಗೈತಿ. ಅದಕ್ಕೆ ಡಯಟ್ ಮಾಡು ಅಂದ್ರೆ ನೀನ ಡಯಟ್ ಮಾಡಂಗಿಲ್ಲ. ನೀ ಬರೀಗದೆ ಮೈ ಉಬ್ಬಿಸ್ಕೊಂಡು ಕುಂತೀರಿ. ಏನ್ರಿ ನನಗೆ ಇನ್ನೇನಲ್ಲಿ ಸೊಳ್ಳಿಗತೆ ಅದಿ ಅಂತ ಹೇಳೇನ. ನನಗೆ ನಿದ್ದೆ ಮಾಡ್ಸಕ್ ಕೊಡ್ವಲ್ಲಿ. ನಿನ್ನ ಏನು ಮಾಡಲಿ ಅಂತ ನಾನೇನ್ರಿ ಮಾಡಿದೆ? ಏನು ಮಾಡಿಲ್ಲ, ಬರೀ ಗೊರ್ಕಿ ಹೊಡಿತೀಯ. ನಿದ್ದಿನ ಬರೋಲ್ತು. ಅತ್ತಗೊಳ್ದೆ ಇತ್ತಗೊಳ್ದೆ. ನೀನು ಗೊರ್ಕಿ ಇನ್ನೂ ಜಾಸ್ತಿನ ಆಯಿತು. ಇಲ್ಲಿ ಬಿಡು ಅಂದ್ಬಿಟ್ಟು ತೆಳಗೆ ಮುಕ್ಕೊಂಡ್ರ ಉಳ್ಕೊಂತ ಬಂದು ನನ್ನ ಮೇಲೆ ಬಿದ್ದುಬಿಟ್ಟಿಲ್ಲ. ಎದ್ದೇಳಕ್ ಬರೋಲ್ತು ನನಗಲ್ಲಿ. ಏನು ಮಾಡ್ಬೇಕಂದ್ರೆ ಗೊರ್ಕಿ ಹೊಡಿಲಾರ್ದ ಮಲ್ಕೋಬೇಕು. ಕಣ್ಣು ಮುಚ್ಚಲಾರ್ದ ಹೆಂಗ್ ಮಲ್ಕೋಬೇಕಂತ? ಹಂಗನ ನನಗೂ ಗೊರ್ಕಿ ಹೊಡಿಲಾರ್ದ ನಿದ್ದೆ ಬರಂಗಿಲ್ಲ ಅಂತ ಅರ್ಥ. ನೀವು ಬೇರೆ ಈಗ ಸುಮ್ಮನೆ ಮಲ್ಕೊರಿ, ಬೆಳಗ್ಗೆ ನೋಡ್ತೇನೆ. ಏನು ನೋಡ್ತೀಯ ನನ್ನ ತಲೆನ? ನಾನೆಲ್ಲಿ ಮಕ್ಕೊಳಕಾಗತ್ತೆ? ನನ್ನ ಹಣೆ ಬರಕ ಹಿಂಗೆ ಕುಂತಿರ್ತೇನೆ ಜಾಗರಣೆ ಮಾಡ್ಕೊಂಡು. ಜಾಗರಣೆ ಮಾಡ್ಕೊರಿ, ಏನಾರ ಮಾಡ್ಕೊರಿ. ನಾನಂಕರ ಮಕ್ಕೋತೀನಿ, ನಿದ್ದೆ ಬರೈತೆ ನನಗೆ. ಬಿದ್ಕೊಳ್ಳಿ. ಅಯ್ಯ ಅತ್ತೆ ಬಿದ್ದುಬಿಡ್ಬಿಟ್ರಲ್ಲ ಬೆಳಗ್ಗೆ ಅತ್ತೀರ ಅಯ್ಯೋ ದೇವ್ರೇ, ಇವ್ರೇನು ಗುರ್ಕಿ ಹೊಡೆದ್ಬಿಟ್ರ?
ನಿದ್ದೆ ಮಾಡಿಲ್ಲ ಏನ? ಶಿಲ್ಪ ಏನನ್ ಸೊಸಿಯ ಒಂದು ಕಪ್ ಚಹಾ ತಂಬರಗ್ವಾ? ಹ್ಞೂನ್ರಿ ಮಾವರ ತರ್ತೇನೆ ಚಾನ. ಹೌದ್ರಿ ಅತ್ತೇರಿ ಯಾಕಿಂಗ ನಿದ್ದೆ ಹೊಡಕತ್ತಾರಿ? ಯಾಕ? ಅದು ಮಾವರ ಅತ್ತಿರು ಬೆಳಗ್ಗೆ ಎದ್ರಾರಿ ಬಡ ಬಡ ಸ್ನಾನ ಮಾಡಿದ್ರು, ಪೂಜೆ ಮಾಡಿದ್ರು, ಒಂದು ಕಪ್ ಚಹಾ ಕೊಡು ಅಂದ್ರೆ ಚಹಾ ಕೊಟ್ಟೆ, ಕುಡಿದ್ಬಿಟ್ಟು ಇಲ್ಲೋಡ್ರಿ ಗೊರಕಿ ಹೊಡಕತ್ತಾರ. ಮತ್ತೇನಾದ ಏನು ಗೊತ್ತಿಲ್ಲ, ಎಚ್ಚರ ಮಾಡ್ಕೊಂಡು ಶಿಲ್ಪ ಒಂದು ಕಪ್ ಚಹಾ ತಂಬರ ಅಂತ ಹೇಳ್ಬಿಟ್ಟು ಮತ್ತೆ ಕುತ್ಕೊಂಡು ನಿದ್ದೆ ಹೊಡಕತ್ತಾರಿ ಮಾವರ ಯಾಕ ರಾತ್ರಿ ಅತ್ತಿಯರ ನಿದ್ದೆ ಮಾಡಿಲ್ಲನ? ನನ್ನ ಕರುಮ ಆಕಿ ನಿದ್ದೆ ಮಾಡಳವಾ, ನಂಗೆ ನಿದ್ದೆ ಮಾಡಿಸ್ಕೊಟ್ಟಿಲ್ಲ. ಏನಾರ ಜಗಳ ಮಾಡ್ಕೊಂಡ್ರೇನ? ಯಾಕ ಏನಾರ ಅಂದಿದ್ರ ಅತ್ತಿಯರ? ಏನ ಅತ್ತಿಯರ ಅಂದ್ರೆ ನೀವು ಮನಸ್ಸಿನ ಇಟ್ಕೊಬೇಡ್ರಿ, ಸಮಾಧಾನವಾಗಿ ಪರಿಹರಿಸ್ರಿ. ಅತ್ತಿಯರ ಹಂಗ ಮುಗಿನ ಮಾತ್ರ ಶಿಫ್ಟ್ ಐತಿ, ಮನಸ್ಸು ಮಾತ್ರ ಮಗಿನ ತರ ಐತ್ರಿ ಪಾ ಅತ್ತಿಯರ್ದು. ಅದಕ್ಕೆ ಅವ್ರು ಏನಾರ ಶಿಫ್ಟ್ ಮಾಡ್ಕೊಂಡ್ರ, ಕೋಪ ಮಾಡ್ಕೊಂಡ್ರ, ಏನಾರ ನಿಮಗೆ ಬಂದೆ ಪಟಕ್ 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 ಚಟಕ್ ಮಟಕ್ ಯಾಹು ಅಂತಂದು ಏನಾರ ಬೈದ್ರ, ಕರಾಟಿಯಾಗಿ ಹೊಡೆದ್ರೆ ನೀವು ಮಾತ ಸಹಿಸ್ಕೊಂಡು ಈ ಊ ಐ ಓ ಅಂತ ನಕ್ಕು ಬಿಡ್ರಿ. ಅವಳೇ ನನಗೆ ತಲೆ ತಿಂತಾಳೆ, ಅವಳೇ ನನಗೆ ಕುಕ್ಕರ್ಸ್ತಾಳೆ, ಅವಳೇ ನನ್ನ ಹೊಡೆದು ಮೈಕೈ ನೋವು ಮಾಡ್ತಾಳೆ. ಇನ್ನು ಅವಳಿಗೇನು ಅನ್ಬಾರ್ದಂತ ಎಲ್ಲ ನನ್ನ ಕರ್ಮ. ಅತ್ತಿಗೆ ಬೆಲೆ ಐತಿ, ಮಾವನಿಗೆ ಒಂಚೂರು ನಯಾಪಿಸೋದು ಬೆಲೆ ಇಲ್ಲ ನೋಡ್ರಿ ಮಾವರ್ಗೆ. ಹಾಂ ಹೇಳುವ, ಹೆಂಗೆ ಅನ್ನಕ್ಕೇನೈತ್ವಾ? ಹೋಗಿ ಒಂದು ಕಪ್ ಚಾ ತಂಬ್ರು, ತಲೆ ದಿಮ್ ಅನ್ನತ್ತಿ, ರಾತ್ರಿ ನನಗೆ ಮೈಕೈ ನೋವು ಹಂಗಂಗೆ ಬೆಳೆಸಾಳ್ತಳಗ. ಈಗ ಹೋಗಿ ಒಂದು ಕಪ್ ಚಾ ತಂಬ, ಆಕಿಗೆ ಒಂದು ತಂಬ ಚಾನ ಎಬ್ಬಿಸ್ತೀನಿ ಅಷ್ಟರೊಳಗೆ. ಹ್ಞೂ. ಸೀತಾ, ಸೀತಾ, ಅಯ್ಯೋ ದೇವ್ರಿ, ಇಲ್ಲಿ ಗೊರ್ಕಿ ಹೊರಗತ್ತಲ್ಲಪ್ಪ. ಸೀತಾ, ತಾಯಿ ಕೂಲ್ ಡೌನ್, ಏನಾಗಿಲ್ಲ, ಗೊರ್ಕಿ ಹೊಡ್ಯಾತಿದ್ದಿಲ್ಲ, ಯಾಕೆ ಮಲ್ಕೊಂಡಿ ಅಂತಂದು ಹೇಳಾತಿದ್ದೆ ಅಷ್ಟನ. ಸರ್ ನಡಿ, ಚಾ ಕುಡಿ ಬಾ ಸ್ವಲ್ಪ. ಅಷ್ಟೇ ಅಂದ್ರೆ ಕುಡಿತೀನಿ. ಅಯ್ಯೋ ದೇವ್ರಿ, ಈಗೇನು ಮತ್ತೆ ಮಲ್ಕೊಂಡ್ಬಿಟ್ಲಿಲ್ಲ. ತಗೊಳ್ರಿ ಮಾವರ ಚಾನ. ಅತ್ತಿರಿ ಇನ್ನೇ ಎಬ್ಸಿಲ್ರಿ ನೀವು? ಅಯ್ಯೋ ದೇವ್ರಿ, ಎಬ್ಬಿಸಿ ಮತ್ತೆ ಹಂಗ ಮಲ್ಕೊಂಡ್ಬಿಟ್ಲು. ಹೌದಾ ರೀ? ಹ್ಞೂ, ಮತ್ತೆ ಹೆಂಗೆ ಮಾಡೋದು? ಮತ್ತೊಮ್ಮೆ ಎಬ್ಬಿಸ್ಬಿಟ್ಟು ಚಾ ಕೊಡ್ರಿ, ಕುಡಿತಾರ, ಅವ್ ನಿದ್ದಿ ಓಡೋಗ್ಬಿಡುತ್ತ. ಹೆಂಗಂತೀರಿ? ಹಾ ಸರಿ. ಸೀತಾ, ತೋ ಇದೊಂದು ಚಾ ಕುಡಿ. ಚಾನಾ ರೀ? ಕೊಡ್ರಿ, ಕುಡಿತೀನಿ, ನೀವು ಕುಡಿರಿ. ಹಾ ನಿಮ್ಮದು ಕುಡಿ. ಇನ್ನೂ ಸ್ವಲ್ಪ ಬಿಸಿ ಮಾಡ್ಬೇಕಾಗಿತ್ತನವ ಚಾ. ಹ್ಞೂ ರೀ ಅತ್ತೆ, ಕುಡಿರಿ ಇವಾಗ. ತೋರಿ ಕುಡೀರಿ, ನೀವು ಕುಡೀರಿಪ್ಪ. ಹಾ ಅಯ್ಯೋ ದೇವ್ರಿ, ಮತ್ತೆ ಮಲ್ಕೊಂಡ್ಬಿಟ್ಲಿಕ್ಕೆ. ಹಂಗಂದ್ರಿ ಮಾವರ? ಮಾವರ ನಮ್ಮತ್ತಿ ಕುಂಭಕರ್ಣ ಆಗ್ತಾಳ್ರಿ. ನಾನು ಕುಂಭಕರ್ಣನ ಗಂಡನ? ಮಾವರ ನಮ್ಮತ್ತಿ ಕುಂಭಕರ್ಣ ತರ ನಿದ್ದೆ ಹೊಡಕತ್ತಾಳ್ರಿ, ಅದಕ್ಕೆ ಕುಂಭಕರ್ಣದ ಅತ್ತಿ. ಹೆಂಗೈತ್ರಿ ಹೆಸರು? ಟೈಟಲ್ ಚಲೋ ಐತನ್ರಿ? ಇದು ಇಟ್ಕೋವ, ಅತ್ತೆಯಾದಳು ಕುಂಭಕರ್ಣ, ಹಿಂಗಿದು ಚಲೋ ಇರ್ತಾನೆ.